ಬರ್ರಿ ಸಾಹೇಬರ. ನಮಸ್ಕಾರ ಗೋವಿಂದ ಅಂತನರೇ. ನಾನು ಹೇಳಿದ ವಿಷಯ ಏನಾಯ್ತ್ರಿ? ನೀವು ಬಂದು ಜರೂರ್ ಭೇಟಿ ಆಗಂದಿರಿ ಅಂತ, ಅದಕ್ಕಲ್ಲೇ ಏನು ವಿಷಯ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೀನಿ. ನೋಡಿ, ನನ್ನ ಮಗಳ ಭಾರತೀಯ ನಿಶ್ಚಿತಾರ್ಥ ಕಾರ್ಯಕ್ರಮ ಇದೆ. ಆದ ಕಾರಣ ಊರಿನ ಗಣ್ಯರಿಗೆ ಕರೆಸಬೇಕಾಗಿದೆ. ಯಾರನ್ನು ಕರೆಸಬೇಕು ಅಂತ ವಿಚಾರಣೆ ಮಾಡಲು ತಮ್ಮನ್ನು ಕರೆಸಿದ್ ನೋಡಿ. ನಿಮ್ಮ ಅಂದಾಗೆ ನಿಮ್ಮ ಹುಡುಗನ ಹೆಸರೇನು? ನೋಡ್ರಿ, ವರ ಬೇರೆ ಯಾರು ಅಲ್ಲ, ನನ್ನ ತಂಗಿ ಪದ್ಮಾವತಿಯ ಮಗ ಮಂಜು ಅಂತ. ನಾನು ಅವನು ಸಣ್ಣವನಿದ್ದಾಗ ನನ್ನ ತಂಗಿ ತೀರಿ ಹೋದಳು. ನಂತರ ನನ್ನ ತಂಗಿ ತೀರುವ ಸಮಯದಲ್ಲಿ ಅಣ್ಣ ನಾನಂತೂ ಬಡಿವಿ, ನಾನು ತೀರಿ ಹೋದ್ಮೇಲೆ ನನ್ನ ಮಗನಿಗೆ ಯಾರು ದಿಕ್ಕು? ಆದ ಕಾರಣ ನೀವು ಅವನಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿ ನೌಕರಿ ಕೊಡಿಸಿ, ಆಮೇಲೆ ನಿನ್ನ ಮಗಳ ಜೊತೆ ಮದುವೆ ಮಾಡು ಅಂತ ಹೇಳಿ ನನ್ನ ತಂಗಿ ಪ್ರಾಣ ಕೊಟ್ಟಳು. ಅವಳು ಹೇಳಿದಂತೆ ನಾನು ಕೂಡ ಅವನಿಗೆ ವಿದ್ಯಾಭ್ಯಾಸ ಕಲಿಸಿ ನೌಕರಿಗೆ ಸೇರಿಸಿದ್ದೇನೆ. ಈಗ ನಾವು ಮಿಲಿಟರಿಯಲ್ಲಿ ಕ್ಯಾಪ್ಟನ್ ನೌಕರಿ ಮಾಡ್ತಾ ಇದ್ದಾನೆ. 4 ದಿನ ರಜೆ ಪಡೆದು ಊರಿಗೆ ಬಂದಿದ್ದಾನೆ. ಇನ್ನು ಮದುವೆ ಕಾರ್ಯ ಒಂದೇ ಬಾಕಿ ಇದೆ. ನನ್ನ ಮಗಳ ಜೊತೆ ಅವನು ಮದುವೆ ಮಾಡಿ ಹಾಯಾಗಿರ್ಬೇಕು ಅಂತ ನನ್ನ ಆಸೆ. ಸರಿ ರೀ ಸಾಹೇಬರ, ನೀರಿನಕ್ಕಿಂತ ರಕ್ತ ಸಂಬಂಧ ಇರಬೇಕು, ನೀರಿನಕ್ಕಿಂತ ರಕ್ತ ದಪ್ಪ ಅಂತಾರೆ. ಒಳ್ಳೆ ವಿಚಾರಣೆ ಮಾಡಿದ್ರಿ. ಒಂದು ಸ್ವಲ್ಪ ನಿಮ್ಮ ಹುಡುಗ ಮಂಜುನ ಕರೀರಲ್ಲ. ಭಾರತಿ, ಅಮ್ಮ ಭಾರತಿ, ಹೊರಗೆ ಬರಮ್ಮ. ನೋಡಮ್ಮ, ನಮ್ಮ ಮನೆ ಹಿತೈಷಿಗಳು ಗೋವಿಂದಪ್ಪನವ್ರು ಬಂದಿದ್ದಾರೆ. ನಮಸ್ಕಾರ ಮೇಡಮ್. ನಮಸ್ಕಾರ. ಅಮ್ಮ, ಅವರಿಗಾಗಿ 2 ಕಪ್ ಕಾಫಿ ಮಾಡ್ಕೊಂಬ. ಸರಿಯಪ್ಪ. ಅಂದಂಗೆ ಸಾಹೇಬರ, ನಿಮ್ಮ ಮಗಳು ಎಲ್ಲಿ ತನಕ ಕಲ್ತಾಳ್ರಿ? ಇದೇ ವರ್ಷ BA ಮುಗಿಸಿದ್ದಾಳೆಪ್ಪ. ಈ ಮದುವೆ ಕಾರ್ಯ ಮುಗಿಸಿದ ಸಾಕು, ನನಗೆ ತುಂಬಾ ಸಂತೋಷವಾಗುತ್ತೆ ನೋಡಪ್ಪ. ಕಾಫಿ ತೆಗೆದುಕೊಳ್ಳಿ. ಆಹಾ, ಯವ್ವ ಭಾರತಿ, ನಿಮ್ಮ ಮಂಜುನ ಒಂದು ಸ್ವಲ್ಪ ಕರಿತೀವ? ನಾನು ಕರೆಯೋದಿಲ್ಲ ಅಂಕಲ್, ನನಗೆ ತುಂಬಾ ನಾಚಿಕೆ ಬರುತ್ತೆ. ನಾನೇ ಕರಿತೀನಿ ಬಿಡಿ. ಮಂಜು, ಮಂಜು ಬಾರಪ್ಪ ಹೊರಗೆ. ಹಾ ಬಂದಪ್ಪ ಮಜ್ಜೆ. ಸಾಹೇಬರ, ಏನು ವಿನಯ, ಏನು ಭಕ್ತಿ. ಈಗಿನ ಕಾಲದಾಗ ಇಂಥ ಹುಡುಗರು ಸಿಗೋದು ಬಹಳ ಕಷ್ಟ ರೀಪ್ಪ. ಭಾರತಿಯಮ್ಮ, ನೋಡಮ್ಮ, ನಾನು ನಿನ್ನ ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕಾಗಿ ಊರಿನ ಗಣ್ಯರಿಗೆ ಹೇಳಿ ಬರ್ಬೇಕಾಗಿದೆ. ನಾನು ಸ್ವಲ್ಪ ಹೋಗಿ ಬರ್ತೀನಮ್ಮ. ನೀನು ಕೂಡ ನಿನ್ನ ಆತ್ಮೀಯ ಗೆಳತಿಯರಿಗೆ ಹೇಳ್ಬಮ್ಮ. ಮಂಜು, ನೀನು ಕೂಡ ನಿನ್ನ ಸ್ನೇಹಿತರಿಗೆ ಹೇಳಿ ಪಾಪ. ನಡಿ. ಮಾಮಾಜಿ ಬನ್ನಿ, ಊಟ ಮಾಡೋರಂತೆ. ಹಾ ಎಸ್, ನಾನು ಬೇಗ ಹೋಗಿ ಈ ವಿಷಯ ನನ್ನ ಸ್ನೇಹಿತರಿಗೆಲ್ಲ ತಿಳಿಸಿ ಬರ್ತೇನೆ. ಮಾಮಾಜಿ, ಏನು ಭರ್ತೆ? ನೋಡಿ, ನೀವು ಬೆಂಗಳೂರಿನಿಂದ ಈ ಮನೆಗೆ ಬರೋದೇ ಅಪರೂಪ. ಬಂದ್ರು ಸಹ 4 ದಿವಸ ಇರೋದಿಲ್ಲ. ಹೇಗೋ ಇವತ್ತು ಏಕಾಂತದಿಂದ ನೀವು ಇದ್ದೀರಿ. ನಿಮ್ಮ ಜೊತೆ ನಾನು ಮಾತಾಡಬೇಕೆಂಬ ಬಹುದಿನದಿಂದ ಹಂಬಲವಿದೆ. ಭರ್ತಿ, ಇಂದು ನಾನು ನಿನ್ನೊಂದಿಗೆ ಕುಳಿತುಕೊಂಡು ಮಾತನಾಡುವಷ್ಟು ಸಮಯ ನನಗೆ ಇಲ್ಲ ಭರ್ತೆ. ನೋಡು, ಇನ್ನು ಮುಂದೆ ನೀನು ಯಾವಾಗಲೂ ನನ್ನ ಜೊತೆಯಲ್ಲೇ ಇರ್ತೀಯ. ಕುಳಿತುಕೊಳ್ಳುವೆ, ಸಾಕಷ್ಟು ಮಾತಾಡುವಂತೆ. ಏಕೆ ಇಂದಿನ ಈ ನನ್ನ ಮಾತಿಗೆ ಮಾನವತೆ ಇಲ್ಲವೇ? ಖಂಡಿತ ಇದೆ ಭರ್ತೆ. ಅನಿರೀಕ್ಷಿತವಾಗಿ ನಾವಿಬ್ಬರು ಎಂದು ಏಕಾಂಗಿಯಾಗಿದ್ದೇವೆ. ಮದುವೆಕ್ಕಿಂತ ಮುಂಚೆ
ಒಂದೇ ಒಂದು ಮಾತು ಕೇಳಬೇಕೆಂಬ ಆಸೆ ನನಗೆ. ನಾನು ಕೇಳಬಹುದಾ ಭರ್ತೆ? ಕೇಳಿ ಮಾವ, ನಿಮ್ಮ ಪ್ರತಿಯೊಂದು ಮಾತಿಗೆ ನಾನು ಮನಬಿಚ್ಚಿ ಉತ್ತರ ಕೊಡ್ತೀನಿ. ಯಾಕೆ ನನ್ನನ್ನು ಕೇಳಲು ನಿಮಗೆ ಸಂಕೋಚವೇ? ನಾನೇನು ಬೇರೆಯವಳಲ್ಲ, ನಾನು ಕೂಡ. ಅದು ನನಗೆ ಗೊತ್ತು ಭರ್ತೆ. ಆದರೆ ನಾನೀಗ ಕೇಳುವ ಮಾತಿನಿಂದ ನೀನು ನಿನ್ನ ಮನಸ್ಸಿಗೆ ತಪ್ಪು ತಿಳಿಯಬಾರದು. ನಾನು ನನ್ನ ಹೆತ್ತವರನ್ನು ಕಳೆದುಕೊಂಡ ಮೇಲೆ ಅನಾಥನಾಗಿ ಬೀದಿಯ ಮೇಲೆ ಬದುಕಬೇಕಾದವನು. ನಿಮ್ಮ ತಂದೆಯವರು ಕೊಟ್ಟ ಆಶ್ರಯದಲ್ಲಿ ಬೆಳೆದು ನಾನು ದೊಡ್ಡವನಾದೆ. ನಮ್ಮಿಬ್ಬರ ಮದುವೆ ಮಾಡಲು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈ ವಿಷಯದಲ್ಲಿ ನನ್ನ ಅಭಿಪ್ರಾಯ ಎಷ್ಟು ಮುಖ್ಯವಾಗಿದೆಯೋ ಅಷ್ಟೇ ನಿನ್ನ ಅಭಿಪ್ರಾಯವೂ ಕೂಡ ಮುಖ್ಯವಾಗಿದೆ. ನಾನಂತೂ ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ನೀನು ನನ್ನನ್ನು ಮನಸಾರೆ ಪ್ರೀತಿಸ್ತಾ ಇದೆಯೋ ಅಥವಾ ಇಲ್ವೋ ಈ ವಿಷಯದಲ್ಲಿ ಸಂಕೋಚ ಪಡದೆ ಹೇಳ್ಬಿಡು ಭರ್ತೆ. ಮಂಜು, ನಾನು ನಿಜ ಹೇಳಬೇಕಾದ್ರೆ ಎಂದು ನನ್ನ ಹೃದಯದಲ್ಲಿ ಹೂವಾಗಿ ಅರಿತು ಅಂದೇ ನನ್ನ ಮಕರಂಬ ತುಂಬಿ ಹೀರುವ ದೇವರು ಅಂತ ನಾನು ನಂಬಿದ್ದೇನೆ. ನೋಡಿ, ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಕೈ ಹಿಡಿತಿರಂತ ನಾನು ನಿಮಗೆ ಪಾದ ಮುಟ್ಟಿ ನಮಸ್ಕಾರ. ಹೇಳು ಭರ್ತೆ, ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೋ ನಿನ್ನಂಥ ಹೆಣ್ಣು ಪಡೆಯಲು? ಈ ನಿನ್ನ ಅಭಿಪ್ರಾಯ ನಾನೇಕೆ ಕೇಳಿದ್ದೀನಿ ಅಂದ್ರೆ, ನೀನು ವಯಸ್ಸಿಗೆ ಬಂದಿರುವ ಹೆಣ್ಣು, ಮೇಲಾಗಿ ಸುಶಿಕ್ಷಿತೆ. ಈ ನಿನ್ನ ಆಸೆ, ಆಕಾಂಕ್ಷೆ, ನಿನ್ನ ಅಭಿಪ್ರಾಯಗಳಿಗೆ ನಾನು ಅಡ್ಡಿ ಆಗ್ಬಾರ್ದು ಅಂತ ಕೇಳಿದ್ದೀನಿ ಹೊರತು ಈ ನಿನ್ನ ಮನ ನೋಯಿಸಲು ಖಂಡಿತ ಇಲ್ಲ ಭರ್ತೆ. ಮಾವ, ನಾನು ಕೂಡ ಎಂದಾದರೂ ನಿಮ್ಮ ಮನಸ್ಸು ನೋಯಿಸಿದ್ದೀನಿ? ಇಲ್ಲ ಭರ್ತೆ, ನನ್ನನ್ನು ತುಂಬಾ ಪ್ರೀತಿ ಗೌರವಗಳಿಂದ ಕಂಡಿರುವೆ. ನಾನು ಅಷ್ಟೇ. ಯಾವ ಜನ್ಮದಲ್ಲಿಯೂ ನಿನಗೆ ತೊಂದರೆಯಾಗದಂತೆ ನೋಡಿಕೊಂಡು ಹೋಗೋನೆಂಬ ಭರವಸೆ ನೀಡುವ. ತುಂಬಾ ತುಂಬಾ ಥ್ಯಾಂಕ್ಸ್ ಮಂಜು. ನೋಡಿ ಬನ್ನಿ, ಮನೆಯಲ್ಲಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡಿಕೊಂಡು ಬರ್ತೀನಿ. ಈಗ ಊಟ ಬೇಡ, ತುಂಬಾ ಸಮಯವಾಗಿದೆ. ಮತ್ತೇನು ಬೇಕು ನಿಮಗೆ? ಸಿಹಿ ಮುತ್ತುಗಳು ಕೊಟ್ರೆ ಅಷ್ಟೇ ಸಾಕು. ಈ ಪ್ರೇಮ ಮರೆದ ಮನಸ್ಸಿನ ಸಂಗಮ, ಹಸಿರು ಗಿರಿಗಳೆಲ್ಲರೂ ವರವ ಗೀತೆ ಕೇಳಲಿ, ದಿನವು ಚೈತ್ರ ಮೇಳದೆ ಅಂದು ನಿನ್ನ ಬಾಳಲಿ. ಗಗನಾಡೆ ಭುವನಾಡೆ ಬಿಡಿಸಲಾಗದನು ಬಂದ ಈ ಪ್ರೇಮ, ಹರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನವು ಚೈತ್ರ ಮೇಳವೇ ಅಂದು ನಿನ್ನ ಬಾಳಲಿ. ಗಗನಾಡಿ ಭುವನಾಡಿ ಬಿಡಿಸಲಾಗದನು ಬಂದ ಈ ಪ್ರೇಮ, ಹರೆಯದ ಮನಸ್ಸಿನ ಸಂಗಮ. ಮೀಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ. ರಕ್ತವೇ ತುಂಬಿ ಬರ್ತಿದೆ ನಿನ್ನ ಮಾತಿಗೆ, ನನ್ನು ಎತ್ತಿದೆ ನೀನು ನಲಿವಾದೇನು ಪಡೆವೆ ಆಸೆ ಬಾಳಲಿ. ಭಾರತಿ, ಐ ಲೈಕ್ ಯು ಚೆನ್ನ, ಐ ಲೈಕ್ ಯು. ಮನಸ್ಸಿನ ಸಂಭ್ರಮ ಕಾವೇರಿ
ಈ ಕ್ಷಣ. ಕೈಗೆ ಅಗಲಿರನು ಮನಸ್ಸಲ್ಲಿಯೂ ಕೈ ಬಿಡನು ಮಧುರಾದ ಸುಖದಾದ ಮುರಳಿ ಹಾಡು ನೀನು. ಈ ನಿನ್ನ ನರ್ತನೆಯನ್ನು ಕಂಡು ಮನಸಾರು ಸೋತು ಬಿಟ್ಟಿ ಕಡೆ ನಾನು. ಈ ಪ್ರೇಮ ಮರೆಯದ ಮನಸ್ಸಿನ ಸಂಭ್ರಮ ಕಾವೇರಿ ಕಡಲಗೂ ಬೆರೆಯುವ ಸಂಭ್ರಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ ದಿನವು ಚೈತ್ರ ಮೇಳವೇ ಮತ್ತು ನಿನ್ನ ಬಾಳಲಿ ಗಗನಾಡಿ ಭುವನಾಡಿ ಬಿಡಿಸಲಾಗದ